ಹಾಯ್ ಎಲ್ಲರೂ ನಮಸ್ಕಾರ. ನೀವು ನೋಡ್ತಾ ಇದ್ರೆ ಸ್ಟೂಡೆಂಟ್ ನ್ಯೂಸ್ ಲೈವ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ತಿಳಿಸ್ಕೊಡ್ತಾ ಇದ್ದೀನಪ್ಪ ಅಂದರೆ ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇದ್ರಲ್ಲ ನೀವು HMT ಟ್ರ್ಯಾಕ್ಟರ್ನ ಸೇಲ್ಗೆ ಇಟ್ಟಿರೋದು. ಫ್ರೆಂಡ್ಸ್, ಈ ಟ್ರ್ಯಾಕ್ಟರ್ನ ಅವರು ಮಾರಾಟಕ್ಕೆ ಇಟ್ಟಿದ್ದಾರೆ. ಇದ್ರ ಬಗ್ಗೆ ನಾನು ಫುಲ್ ಡೀಟೇಲ್ಸ್ನ ತಿಳಿಸ್ಕೊಡ್ತಾ ಇದ್ದೀನಿ. ಒಂದು ಸಲ ಈ ಟ್ರ್ಯಾಕ್ಟರ್ನ ನೋಡ್ಕೋಬೋದು. ಫ್ರೆಂಡ್ಸ್, ಕರ್ನಾಟಕ ಪಾಸಿಂಗು ಟ್ರ್ಯಾಕ್ಟರ್ ಬಂದುಬಿಟ್ಟು ಕರ್ನಾಟಕದಲ್ಲಿ ಇರೋದು. ಈ ಟ್ರ್ಯಾಕ್ಟರ್ನ ಅವರು ಮಾರಾಟಕ್ಕೆ ಇಟ್ಟಿದ್ದಾರೆ. ಇದ್ರ ಬಗ್ಗೆ ನಾನು ಫುಲ್ ಡೀಟೇಲ್ಸ್ನ ತಿಳಿಸ್ಕೊಡ್ತೀನಿ. ಅದಕ್ಕೂ ಮೊದಲು ನೀವೇನು ಮಾಡಬೇಕಪ್ಪ ಅಂದರೆ ನಮ್ಮ ಚಾನಲ್ಗೆ ಬಂದುಬಿಟ್ಟು ಈ ರೀತಿ ಲೈಕ್ ಮಾಡಿ ಫ್ರೆಂಡ್ಸ್. ಲೈಕ್ ಮಾಡಿಬಿಟ್ಟು ನಂತರ ಇಲ್ಲಿ ಕೆಳಗೆ ರೆಡ್ ಬಟನ್ ಇದೆಲ್ಲ ಸಬ್ಸ್ಕ್ರೈಬ್ ಬಟನ್ ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಬೆಲ್ ಬಟನ್ ಆನ್ ಮಾಡಿಬಿಟ್ಟು ಆಲ್ ಅಂತ ನೋಟಿಫಿಕೇಷನ್ ಮೇಲೆ ಕ್ಲಿಕ್ ಮಾಡಿ ನಂತರ ಶೇರ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ವಾಟ್ಸಪ್ಗೆ ಶೇರ್ ಮಾಡಿ ಫ್ರೆಂಡ್ಸ್. ಈ ರೀತಿ ಮಾಡೋದ್ರಿಂದ ಏನು ಬೆನಿಫಿಟ್ಸ್ಪ ಅಂದರೆ ನಾವು ಹಾಕಿರೋ ವಿಡಿಯೋಗಳು ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ ಫ್ರೆಂಡ್ಸ್. ಈ ರೀತಿ ಮಾಡೋದ್ರಿಂದ ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ಈ ಟ್ರ್ಯಾಕ್ಟರ್ನ ನೋಡ್ಬೋದು ಫ್ರೆಂಡ್ಸ್. ಟ್ರ್ಯಾಕ್ಟರ್ನ ಮಾರಾಟಕ್ಕೆ ಇಟ್ಟಿದ್ದಾರೆ. ಗಾಡಿದ ಗುಡ್ ಕಂಡೀಷನ್, ಎಕ್ಸಲೆಂಟ್ ಗಾಡಿ ಫ್ರೆಂಡ್ಸ್. ಯಾವುದೇ ಇದಿಲ್ಲ, ಗಾಡಿಯನ್ನು ಎಕ್ಸಲೆಂಟ್ ಇದೆ ಅಂತ ಹೇಳಿದ್ದಾರೆ ಫ್ರೆಂಡ್ಸ್. ಗಾಡಿ ಎಕ್ಸಲೆಂಟು ಮತ್ತು ಗುಡ್ ಕಂಡೀಷನು ನೋಡ್ಬೋದು ಫ್ರೆಂಡ್ಸ್. ಟೈರ್ಗಳು ಕೂಡ ಅಷ್ಟೇನಿಲ್ಲ, ರಿಮೋಡ್ ಮಾಡಿಸಿದ್ದಾರೆ ಫ್ರೆಂಡ್ಸ್ ಟೈರ್ಗಳನ್ನು ಕೂಡ. ಈ ಟ್ರ್ಯಾಕ್ಟರ್ನ ಅವರು ಮಾರಾಟಕ್ಕೆ ಇಟ್ಟಿದ್ದರು, ಗಾಡಿ ಮಾರಾಟಕ್ಕೆ ಇಟ್ಟಿದ್ದಾರೆ. ಈ ಟ್ರ್ಯಾಕ್ಟರ್ ಬಂದುಬಿಟ್ಟು ಏನಪ್ಪ ಅಂದರೆ ಬೆಳಗಾವಿ ಡಿಸ್ಟಿಕ್ಕು ಮೂಡಲಗಿ ತಾಲೂಕು ಶಿವಾಪುರ ಗ್ರಾಮ ಫ್ರೆಂಡ್ಸ್. ಅದರ ಶಿವಾಪುರ ಗ್ರಾಮದಲ್ಲಿ ಮಾರಾಟಕ್ಕೆ ಇದೆ ಫ್ರೆಂಡ್ಸ್ ಟ್ರ್ಯಾಕ್ಟರ್ನ. ಇವ್ರ ಕಾಂಟ್ಯಾಕ್ಟ್ ನಂಬರ್ನ ನಾನು ಕೊನೆಗೆ ನಿಮಗೆ ಹೇಳಿ ಕೊಡ್ತೀನಿ. ಅನ್ಕೋತಕ್ಕ ವಿಡಿಯೋನ ಸ್ಕಿಪ್ ಮಾಡಬೇಡಿ. ಈ ಟ್ರ್ಯಾಕ್ಟರ್ ಮಾಡೆಲ್ ಬಂದುಬಿಟ್ಟು 1998 ಫ್ರೆಂಡ್ಸ್. ಮಾಡೆಲ್ ಬಂದುಬಿಟ್ಟು ಟ್ರ್ಯಾಕ್ಟರ್ನ ಅವರು ಮಾರಾಟಕ್ಕೆ ಇಟ್ಟಿದ್ದಾರೆ. ನೋಡ್ಬೋದು ಫ್ರೆಂಡ್ಸ್, ಗಾಡಿನ ಯಾವುದೇ ಇದಿಲ್ಲ, ಎಕ್ಸಲೆಂಟ್ ಇದೆ ಅಂತ ಹೇಳ್ಬೋದು ಫ್ರೆಂಡ್ಸ್ ಗಾಡಿ. ಮತ್ತು 1998 ಫ್ರೆಂಡ್ಸ್ ಮಾಡಲು. ಇದನ್ನು ಅವರು ವ್ಯವಸಾಯಕ್ಕಾಗಿ ಬಳಸಿದ್ದಾರೆ ಫ್ರೆಂಡ್ಸ್. ಗಾಡಿಯನ್ನು ಎಕ್ಸಲೆಂಟ್ ಇದೆ, ನೋಡ್ಕೋಬೋದು ನೀವು ಒಂದ್ಸಲ. ಈ ಗಾಡಿ ಅರೌಂಡ್ ಅಮೌಂಟ್ ಎಷ್ಟಪ್ಪ ಅಂದರೆ 1,80,000 ಅಂತ ಇದ್ದಾರೆ, ಅಂದರೆ 1,80,000 ಅಂತ ಇದ್ದಾರೆ ಅರೌಂಡ್ ಅಮೌಂಟು. ನಿಮಗೆ ಇಷ್ಟ ಆದರೆ ಈ ಟ್ರ್ಯಾಕ್ಟರ್ನ ನೀವು ತೊಗೋಬೋದು. ಅವ್ರ ಕಾಂಟ್ಯಾಕ್ಟ್ ನಂಬರ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ನೀವು ಬೇಕಾದ್ರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ನಿಮ್ಗೆ ಬೇಕಾದರೆ ಈ ಟ್ರ್ಯಾಕ್ಟರ್ನ ನೀವು ತೊಗೋಬೋದು. ಆ ನಂಬರ್ ಕೂಡ ನಂಬರ್ ಕೂಡ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ಅಥವಾ ಕೊನೆಗೆ ನಾನು ನಿಮಗೆ ಡಿಸ್ಪ್ಲೇ ಮಾಡ್ತೀನಿ ಸ್ಕ್ರೀನ್ ಮೇಲೆ. ನೀವು ಒಂದ್ಸಲ ನೋಡ್ಕೋಬೋದು, ಅವ್ರು ಕಾಂಟ್ಯಾಕ್ಟ್ ಮಾಡಿ ತಿಳ್ಕೊಬೋದು. ಅದೇ ರೀತಿ ನಿಮ್ಮ ವಿಡಿಯೋ ಯಾವ್ಯಾರ ಮಾರಾಟಕ್ಕಿದ್ರೆ ಏನು ಮಾಡಬೇಕಪ್ಪ ಅಂದರೆ ನಾನು ಇನ್ಸ್ಟಾಗ್ರಾಮ್ ಪೇಜ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ನೀವು ಅಲ್ಲಿ ಬಂದು ನನಗೆ ಜಾಯ್ನ್ ಆಗಿ ನಿಮ್ಮ ಟ್ರ್ಯಾಕ್ಟರ್ ಫೋಟೋ ಮತ್ತು ಡೀಟೇಲ್ಸ್ನ ಕೊಡಬೇಕು ಫ್ರೆಂಡ್ಸ್. ವಿಡಿಯೋ ನಿಮ್ಗೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಫ್ರೆಂಡ್ಸ್. ಆಲ್ ದ ಬೆಸ್ಟ್ ಫ್ರೆಂಡ್ಸ್. ಥ್ಯಾಂಕ್ ಯು.